ದೇವ ಎಚ್ಚರಾಧಿಪ ನಂದನನಾದ ಅರ್ಜುನನ್ನು ಮಾಡಿದ ಪ್ರತಿಜ್ಞೆಯನ್ನು ದುರ್ಜನನಾದ ಸೈನ್ಯವನ ಸಿರ ಹರಗಡಿಯುವುದಕ್ಕೆ ಮಾಡಬೇಕು ಅದಕ್ಕೆ ಧನುಂಜಯನ ಮನ ಕೋರಿಕೆಯನ್ನು ನೆರವೇರಿಸುವ ಕಾರಣ ನಾನು ಅರ್ಜುನನ ಹತ್ತಿರಕ್ಕೆ ಹೋಗಬೇಕೆಂದು ಸಾರಥಿ ಕುಶಲಮತಿ ವಿಮಲ ಮತೀತನಾದ ಧರ್ಮನಂದನ ಬಿಡು ನಿನ್ನ ಯೋಚನೆ. ಪ್ರಪಂಚದಲ್ಲಿ ದೈವಾಗ್ನಿಯಿಂದ ಉಂಟಾದ ಮರಣವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಯಾರಿಗೂ ಶಕ್ತಿ ಇಲ್ಲ. ನೀನು ವಿವೇಕಿಯಾಗಿ ಮಾತನಾಡಿದರೆ ಫಲವಿಲ್ಲ. ಮಗನಿಂದಲೇ ದುಃಖ, ಮಗನಿಗೋಸ್ಕರ ಬಡವರನ್ನು ಬಾಯಿ ಬಡಿದು ಗಳಿಸುವರು ರೊಕ್ಕ. ದೈವಾಗ್ನಿಯಿಂದ ಮಗನ ಬಡಿದು ಹೋದರೆ ನಿನ್ನಂತೆ ಮಾಡುವರು ದುಃಖ ಪ್ರಥಮದಲ್ಲಿ. ಮಗನ ಹುಟ್ಟಲಿಲ್ಲವೆಂಬ ಪುತ್ರ ವಾತ್ಸಲ್ಯವೆಂಬ ಚಿಂತೆ, ತದನಂತರ ಪ್ರಸನ್ನವು ಸುಖವಾಗಲೆಂದು ದ್ವಿತೀಯ ಚಿಂತೆ. ಧರ್ಮಜ ಪರಮಾತ್ಮ ಅನಂತರ ಕೂಸಿಗೆ ಗ್ರಹ ರೋಗಾದಿಗಳು ಘಟಿಸಲು ಬಗೆ ಬಗೆಯಿಂದ ವೈದ್ಯರ ಮನೆಗೆ ತಿರುಗಾಡುವುದು ಮೂರನೇ ಚಿಂತೆ. ಧರ್ಮಜ ನಾರಾಯಣ ಅಲ್ಲಿಂದ ಏನು ಬಡತನ ಬಿದ್ದರೂ ಮಗನನ್ನ ವಿದ್ಯಾವಂತನನ್ನಾಗಿ ಮಾಡಬೇಕೆಂಬುದು ನಾಲ್ಕನೇ ಚಿಂತೆ. ಧರ್ಮಜ ನಾರಾಯಣ ಅಲ್ಲಿಂದ ಯೌವನವು ಪ್ರಾಪ್ತವಾಗಲು ಮೆಲ್ಲನೆ ಧನಿಕರ ಮನೆಗೆ ಹೋಗಿ ತಿರುಗಾಡಿ ಸಾಲವನ್ನಾದರೂ ಮಾಡಿ ವಿವಾಹವನ್ನು ಎಸಗಬೇಕೆಂಬುದು ಐದನೇ ಚಿಂತೆ. ಧರ್ಮಜ ಪರಮಾತ್ಮ ಅಲ್ಲಿಂದ ಬಾಳ್ವೆ ಪೇಳುವುದಕ್ಕೆ ಹೋಗಿ ಸೊಸೆ ಮಕ್ಕಳ ಕಡೆಯಿಂದ ಕೋಲಿನಿ ಬಡಿಸಿಕೊಂಡು ಮೂಲೆಯಲ್ಲಿ ಕುಳಿತುಕೊಂಡು ಗೋಳಾಡುವುದು ಆರನೇ ಚಿಂತೆ. ಧರ್ಮಜ ಪರಮಾತ್ಮ ನಿನ್ನ ಮಗನಂತೆ ಆಯುಷ್ಯ ಮುಗಿದು ಮಗನ ಮಡಿದು ಹೋದರೆ ಅಯ್ಯೋ ನಮ್ಮ ಮೇಳ ಮುರಿತಂದು ಗೋಳಾಡುವುದು ಏಳನೇ ಚಿಂತೆ. ಧರ್ಮಜ ಪರಮಾತ್ಮ ತನ್ನ ನಿಜವನ್ನು ತಾನು ನೋಡಿಕೊಂಡರೆ ಪತ್ನಿ ಪಾತ್ರ ಮಿತ್ರ ಪುತ್ರ ಪಾತ್ರೆಯರು ಕಮಲ ಪಾತ್ರದಲ್ಲಿ ಕಾಣುವ ಜಲದ ಗುಳ್ಳೆಯಂತೆ ಜೀವವು ಚಪಲವಾದರು. ಧರ್ಮಜ ಪರಮಾತ್ಮ ಬಂಧು ಬಾಂಧವರು ಸತಿ ಸುತರೆಂಬ ಸಂತೆ ಕೂಡಲೆಲ್ಲ ಕೂಡಿ ಒಂದು ದಿನ ಬಯಲಾಗಿ ಹೋಗತಕ್ಕದ್ದು. ಧರ್ಮನಂದನ ನಾರಾಯಣ ಸಿರಿ ಇದ್ದರೆ ನೀನು ಸಂಪಾದಿಸಿದ ದನವೆಂಬ ಮಾಂಸವನ್ನು ಅಪಹರಿಸಬೇಕೆಂದು ಸ್ತ್ರೀ ಪುತ್ರಾದಿಗಳು ಯೋಚಿಸುತ್ತಾ ಕುಳಿತಿರುವುದು. ಧರ್ಮಜ ನಾರಾಯಣ ಕೈ ಬಿಟ್ಟ ಹೋದ ಫಲಕ್ಕೆ ಆಸೆ ಪಟ್ಟು ಮಿಣಗಬಹುದೇ ಧರ್ಮಭೂಪ, ಬಿಡು ಬಿಡು ನಿನ್ನ ಪುತ್ರ ದುಃಖದ ಪಾಪ. ಕಬಡ ಕಾಮದ್ರಾತ ಶ್ರೀಗಿತ್ತ ಅಹೋ ಭೀಮ ಪುತ್ರ ಶೋಕವನ್ನು ಪರಿಹರಿಸಲಾಸದಾರ ಶಾಂತಿಯನ್ನು ಪ್ರೇರಣಕ್ಕೆ ಬಂದಿರುವುದು ವೀಕ್ಷಣ. ಸಹಜವಾಗಿ ಬಂದಿರುವನು ಭೀಮ. ಇಂದಿನ ಅವಧಿ ಮಗನಾದ ಅಭಿಮಾನವನ್ನು ಕರುಗಳ ಕಡೆಯಿಂದ ಬಂಧಿಸಿದೆ. ಈಗ ಹೇಳಿ ಬೇಡಕ್ಕೆ ಬಂದಿರುವ ಸುದ್ದಿ ಜಗಜ್ಜೀವಜಾಗರಣದ ಸೂತ್ರಧಾರನಾಗಿ ಮಗನಾದ ಅಭಿಮಾನವನ್ನು ಕಾಪಾಡಬಲ್ಲ ಅತಿಶಯ ನಿನ್ನ ಮಾಯಾಕಾರ ಇಲ್ಲವೋ ನನಗೆ ತಿಳಿಯಲಿಲ್ಲವೇ? ಫಲಾ ಫಲಾ ಭೀಮ. ಓ ಕೃಷ್ಣ ಅಹೇ ಭೀಮ, ತಾಯಿಯನ್ನು ಕೊಂದ ಮಾಯಾಕಾರನ ಸೋದರ ಹಳೆಯ ನಾಡ ಅಭಿಮಾನ್ಯವನ್ನು ಉಳಿಸಿ ಅದು ಗುರೇ ಏನು ಮಾತನಾಡಿದೆ ವಾಯುನಂದನ. ಇತ್ತ ಮಾತನಾಡುವರು ಶ್ರೀಕೃಷ್ಣ. ನಿನಗೆ ತಕ್ಕೆ ಬಂದು ಬಿಗಿತೋ ಇಂಥ ಮೂರ್ಖತನ. ನೀನು ಮಾಡಿದ ಕಾರ್ಯ ಬಂದಿದ್ದು ಎಲ್ಲ ಭೀಮನೇ. ಓ ನಾರಾಯಣ, ನಿನಗೇನು ಪುತ್ರ ಶೋಕದ ಭ್ರಾಂತಿಯು ಅಥವಾ ಐಶ್ವರ್ಯವು ಭ್ರಷ್ಟರಾದ ಚಿಂತೆ? ಪುತ್ರ ಶೋಕವನ್ನು ಭ್ರಾಂತಿಯೋ ಕೃಷ್ಣ? ಅರಣ್ಯದಲ್ಲಿ ಹಸಿವಿನ ಆತುರದಿಂದ ಹಣ್ಣು ಕಾಯಿಗಳನ್ನು ತಿಂದ ಮತಿಭ್ರಮಣಿ. ಆಯುಷ್ಯ ಮುಗಿದು ಅಭಿಮಾನ್ಯವು ಮರಣವಾದರೆ ಎನ್ನ ಮೇಲೆ ಇಷ್ಟು ಬೇಸರವೇ? ಋಕೋದರ ನಾರಾಯಣ, ನಾನೇನು ಮಾಡಿಲ್ಲ ಅಭಿಮಾನ್ಯವನ ಸಂಹಾರ. ಮತ್ತಾರು ಮಾಡಿರೋರು ಶ್ರೀಕೃಷ್ಣ?
ನಿಮ್ಮ ಪ್ರಾಣಗೋಸ್ಕರವಾಗಿ ದ್ವಾರಕೆಯನ್ನು ಬಿಟ್ಟು ನಿಮಗೆ ಬಿಟ್ಟಿ ದುಡಿಯುವೆ. ನಿಮ್ಮ ಮನ ಬಯಕೆಯನ್ನು ಕೈಗೂಡಿಸುತ್ತಾ ಬಂದಿರುವೆ. ಎಲ್ಲಿದ್ದರೂ ನಿಮ್ಮ ಪ್ರಾಣಗಳನ್ನು ಕಾಪಾಡಿಕೊಂಡು ಬಂದಿಗನು ನಾನು. ನಿನ್ನಗೆ ತಿಳಿದರೆ ಹೇಳು, ಇಲ್ಲವೇ ಇಲ್ಲಿ ಕುಳಿತುಕೊಂಡಿರುವ ಬಲ್ಲವರನ್ನಾದರೂ ಹೋಗಿ ಕೇಳು. ಎಲ್ಲ ಭೀಮಸೇನೇ ಕಪಟದ ಗುಣ ಸಕಲಂತರಗತನಾಗಿ ಮಗನಾದ ಅಭಿಮಾನ್ಯವನ್ನು ವೈರಗಳಿಂದ ಬಂಧಿಸಿದೆ. ಏನು ಹೇಳುವುದಕ್ಕೆ ಬಂದಿರುವ ಸುದ್ದಿ ನಗರನೇ ಅವೋ ಭೀಮಸೇನೇ ಗೊಳ್ಳಟ್ಟದ ಹಾಲು ಬೆಲ್ಲ ಕತ್ತು ತಿಂದ ಮುಲ್ಲವಚ್ಚಿನ ನಿನ್ನ ಗುಣವನ್ನು ನನ್ನ ಗುಣವನ್ನು ಅಂತರಗತನಾಗಿ ಮಗನಾದ ಅಭಿಮಾನ್ಯವನ್ನು ವೈರಗಳಿಂದ ಬಂಧಿಸಿದೆ. ಈಗ ನಮ್ಮ ಅಣ್ಣಾತಮ್ಮಂದರದ್ದು ಕಣ್ಣೀರು ತರಿಸಿದೆ. ಇಂಥ ಹಣ್ಣಾಯನ್ನು ಮಾಡುವುದನ್ನು ಶ್ರೀಕೃಷ್ಣರಾಯ ಎಲ್ಲರಲ್ಲಿ ಮಾಡಿದಂತ ನಿನ್ನ ಕರೆಕ್ಟೆಲ್ಲ ತೋರು ಬಂದರೆ ನಿನ್ನ ದಾರ್ಕಪುರದಲ್ಲಿ ನಿನ್ನ ಹಾಕಿದ ಬಲ ನಾಮವನ್ನು ಯಾವತ್ತೂ ಯಾಗವ ಪರಿವಾರವನ್ನು ತೀರ ಸಮುದ್ರಕ್ಕೆ ಒಟ್ಟು ಒಯ್ಯಲಿದ್ದರೆ ನಾರಾಯಣ ಭೀಮಸೇನ ಇಕ್ಕೋದ್ರಲ್ಲಿ ಎಂದಲ್ಲಿರುವ ಕರದಲ್ಲಿ ನಡೆಯುವ ತನ್ನ ಓಡಿ ಮಾತನಾಡ ಭೀಮ ಕೃಷ್ಣ ಎನ್ನ ಮೇಲೆ ಗದೆಯನ್ನೆತ್ತಿ ತೋರಿವಿಯಾ ಭೀಮನೇ ಬಲ್ಲೆ ನಿನ್ನ ಜಂಬವನ್ನ ಭೀಮನೇ ಇದ್ದವ ಮಾಡಲಾರದು ಓಡುವಗೆ ನೀರಿನ ಹಡಿಗಿದೆ ಪರ್ವತದೆಲ್ಲ ಅನ್ಕೊಳ್ಳಲ್ಲ. ಓಹೋ ಕೃಷ್ಣ ಭೀಮ ಆ ಪರ್ವತಕ್ಕೆ ಬೆಂಗಸ್ತಡೆ ಆ ಹುಗಿಂದ ಎತ್ತು ಓಡಿ ಹೋಗಿ ಸಮುದ್ರದಲ್ಲಿ ಸೇರಬಲ್ಲ. ಓ ಕೃಷ್ಣ ಓ ಭೀಮಸೇನ ಹಿಂದಕ್ಕೆ ಜನ ನಾನ ಅಥವಾ ನೀನ ಅದಕ್ಕೆ ತಂತ್ರಗಾರನ ನಾನಲ್ಲವೇ? ಅಹೋ ಕೃಷ್ಣ ಭೀಮ ಸಾವು ಬಿಡು ನಿನ್ನ ದುರಿತ್ಯಗಳು. ಈ ಚಕ್ರ ಪಾಣಿಯ ಮೇಲೆ ವಿಕ್ರಮನಂತೆ ಕರನಿಕರತಿ ಗದೆಯನ್ನೆತ್ತಿ ತೋರಿಸುವಂತೆ ಸ್ವಲ್ಪ ತಾಳು. ಸಾಧ್ಯವಾಗಿ ತೋರಿಸೋರು ನಿನ್ನಿನ ದಿನ ಸಂದೇವನಲ್ಲಿ ಏನಾಯ್ತು ನಿನ್ನ ಬಾಳು? ದುಃಖದರ ಬಿಡುಬಿಡಿ ನಿನ್ನ ಬೀಗರ. ಅಹೋ ನಾರಾಯಣ
ಭೀಮಸೇನ ನೀನು ಅಂತ ಭೈರವನಂತನ ಹಾಗಿದ್ದರೆ ಕರಮುನಿ ಋಷಿಯನ್ನು ಎದಿ ಹಾಕಿಕೊಂಡನು. ಅವನ ಅಹಂಕಾರವನ್ನು ಮುರಿಯಲಿಕ್ಕೆ ಅಹೋ ನಾರಾಯಣ, ಭೀಮಸೇನ ನೀನು ಅಂತ ನ್ಯಾಯವಂತನ ಹಾಗಿದ್ದರೆ ಶ್ರೇಷ್ಠನಾದ ಋಷಿ ದೇವರನ್ನು ಶೀಲವನ್ನು ಅದಕ್ಕೆ ಕಳಿಸಿದೆ. ಜಲಂಧರನ ಪತ್ನಿಯಾಗಿ ಆಹೋ ಜಲದಾಕ್ಷರೇ, ಅವೋ ಕುಂತಿ ಪುತ್ರನೇ, ನೀನಾವ ದುರ್ವಿಕ್ರಮಣ, ನೀನಾವ ಪರಾಕ್ರಮನು. ಆದಾವನಾಗಿ ಹೋಗಿ ಹೋಗಿ ಕಾಲಸುಮನಂತೆ ಬಂದಿದ್ದೆ. ಪರಮೇಶ್ವರನೇ ಆಗದವನ್ನು ಸೆಳೆದೆ ಮಾನವನ್ನು ಕೈ ಮಾಡಿ ಬಂದಿದೆ. ಅದರ ಉಲ್ಲ ಕಾಲವನ್ನು ಸೆಳೆದೆ ಮಾನವನ್ನು ಕೈ ಮಾಡಿಕೊಂಡಿದೆ. ಉನ್ನತ ಬಲರಕ್ಕ ಸರಮಿತ್ರಂದರಿದು ಮುದ್ದು ಮುಗಿಯರಾದ ಬರುಳತನ ಸತ್ತ ಹೊಡೆಯವನ್ನು ವಾರಿಯ ಮಧ್ಯದಲ್ಲಿ ಮನಗಟ್ಟಿದೆ. ಕೃಷ್ಣ ಭೀಮಸೇನ ಪೂರ್ಣ ಪದ್ಮಾರೊಡನೆ ಯುದ್ಧವ ಮಾಡಲಾರದು ಓಡಿ ಹೋಗಿ ನೀರಿನ ಸಾಧಿಗಿದೆ. ಭಕ್ತರು ಮಾತಾಡುವುದು ರೂಪದ ಪಡೆದು ಹಣ್ಣ ಕತ್ತು ಹಿಂದಿನ ಸುಖಿಯನ್ನು ಹೇಳಿದೆ. ಫಲ ಫಲ ಪದ್ಮಾಕ್ಷರ ಭೀಮಸೇನ ಮಾತುಗಳನ್ನು ಕೇಳಿದ್ರೆ ಎಲ್ಲ ವೃತ್ತಿ ತಡೆದಾಟದಲ್ಲಿ ಹರಿಗಿದ್ದ ಕೋಪ ಎತ್ತ ಬರೋದು ಬೇರೆ. ಎಲ್ಲ ಭೀಮ, ಓ ಕೃಷ್ಣ, ಎನ್ನ ಮೇಲೆ ಭಯವನ್ನು ತೋರಿಸುವಿಯಾ? ಆದ್ದವಾಗಿ ತೋರಲು. ಎಲ್ಲ ಭೀಮ, ಕೃಷ್ಣ, ಎನ್ನ ಚಕ್ರದಲ್ಲಿ ಎಷ್ಟೊಂದು ಮಹಿಮೆ ಇರುವುದನ್ನು ಬಲ್ಲಿಯ? ಎನ್ನ ಕಡೆಯಲ್ಲಿರೋದು ಅದರ ಪ್ರವರ್ತನದಿಂದ ಈ ಜಗತ್ತವೇ ಪ್ರಳಯವಾಗುವುದೆಂಬುದನ್ನು ಅರಿಯದೆ ಮಾತನಾಡುವಿಯಾ? ಸಾಧ್ಯವಾಗಿ ಮಾತನಾಡುವನು. ಆಕಾಶದಲ್ಲಿ ಗ್ರಹ ತಾರೆಗಳು ಮಕ್ಕಳಾಡುವ ತಿರುಗುವ ಕಲ್ಲಿನಂತೆ ಪುಣಿಯ ತೊಡಗಲಾಗುವವು. ಅಲ್ಲ ಭೀಮ, ನಿನ್ನಂತ 100 ಮಂದಿ ಗದಪಾಣಿಗಳಾಗು ಒಂದು ಏಕ ದಾಟಿಯಲ್ಲಿ ಬಂದರು ನನ್ನನ್ನು ಅಲ್ಲ ಭೀಮ. ಅವೋ ನಾರಾಯಣ ಚೆನ್ನಾಗ ವಿಶ್ವದ ದಾನವ ಪ್ರಳಯ ಅಯತ್ರೀವಯ ಭಯವೇ ವಿಶ್ವದ ದಾನವ ಪ್ರಳಯ ಅಯತ್ರೀವಯ ಭಯವೇ ಎಲ್ಲ ಭೀಮ ಕೃಷ್ಣ ವಿಶ್ವಕೋಟಿರುಸುವೃಂದ ಪ್ರಿಯೋ ವಿಶ್ವಕೋಟಿರುಸುವೃಂದ ಪ್ರಿಯೋ ಬ್ರಹ್ಮಾಂಡದೀಶಂ ನರಸಿಂಹವೇಶಂ ಮುರಾರಿ ಮಾಧವಗೆ ನರಸಿಂಹನ ಭಯವೇ ಸುರನರಾದಿಗಳೊಂದೆ ಭೀಮ ಸುರನರಾದಿಗಳೊಂದೆ ವರಹ ಮೂರ್ತಿಗೆ ಭಯವಂದರುವನಾಗದ ಭೀಮ ಎಲ್ಲ ರೋಷಬದ್ಧರಾದ ರಕ್ಕಸರೊಡನೆ ಯುದ್ಧವನ್ನು ಓಡಿ ಹೋಗಿ ಸಮುದ್ರದಲ್ಲಿ ಅಡಗಿದೆಯಾ ಎಂದು ಎನ್ನನ್ನು ಬುದ್ಧಿ ಇಲ್ಲದ ಮಾತನಾಡಿದರೆ ಬಂದ ಫಲವೇ. ಮದ್ಯಪಾನಿಗಳಿಗೆ ದೇವತೆಗಳಿಗೆ ಉಪದ್ರವ ಕೊಟ್ಟ
ಶುದ್ಧ ರಕ್ಕಸರನ್ನು 10 ಪಾಲು ಮಾಡಿ ತದ್ಬಲವಿ ದೇವತರನ್ನು ಉದ್ಧರಿಸಿದೆ. ಅರ್ಧ ನಾರೇಶ್ವರನನ್ನು ಮೆಚ್ಚಿಸಿ ರುದ್ರ ರೂಪವನ್ನು ಪಡೆದ ಕಾರಣ ಜಯದ್ರಥ ನನ್ನ ಗೆದ್ದ ವೀರನು ಇನ್ನಲ್ಲವೇನು. ಮಾರುತಿ ಸಾಧು ಬಿಡ ಬರೆದು ಯಾತಕ್ಕೆ ಮಾತನಾಡುತ್ತೆ. ಕುಂತಿ ಪುತ್ರನೇ ನಾರೇಶ್ವರನನ್ನ ಹಾಡುವೆಯನು ಸಹಜವಾಗಿ ಹಾಡುವನು. ನಿನ್ನಂದ ಪೂರ್ಣ ನಾರೇಶ್ವರನಲ್ಲ ಅದನ್ನು ಫಲ ಗುರ್ತಿಸುವ ನನ್ನಾದ ಕೌರವ ಬಲವು ಗಲಿಗೆ ಚರಿತ್ರದನು ಹೇಳುತ್ತಿದ್ದರು. ಫಲ ಫಲ ಓ ಕೃಷ್ಣ, ಓ ಭೀಮ, ಸಿಂಧರಾಜ ನಮ್ಮ ಸೈನ್ಯವನ್ನು ಪರಶುರನಿಂದ ಒಂದು ದಿನ ರುದ್ರರೂಪನ ಪಡೆದು ನಮ್ಮನ್ನ ಜಯಿಸಿದವನು. ನಾರಾಯಣ ಯಾರ ಸೋರಕ್ತದಲ್ಲಿ ಮಾತಕ್ಕೆ ನೆನಗಿತ್ತ ಸೂರ್ಯರಾರು. ನಾರಾಯಣ ಈಗ ರಣವೀರರನ್ನು ಗಡವಿಲ್ಲದ ಮಾತನಾಡಿಯೋ ಎಲ್ಲ ಭೀಮ. ಹೌದಾ ಕೃಷ್ಣ? ಕಂಡ ಮಾಂಸವನ್ನು ದಂಡಿಯಾಗಿ ತಿಂದು ಪುಂಡ ರಕ್ಕಸಿ ಎಂಬ ಹಿಡಂಬಿಯನ್ನು ಹೆಂಡತಿಯಾಗಿ ಮಾಡಿಕೊಂಡವನಿಗೆ ಈ ಪುಂಡರೀಕಾಕ್ಷನ ನೆಲೆಯು ಕಂಡು ಬರುತ್ತದೆ. ರಾಜ್ಯ ಭಂಡಾರವನ್ನು ಕಳೆದುಕೊಂಡು ಈ ಭೂಮಂಡಲಗಳು ತಿಳಿದುಂಡವನಿಗೆ ಜ್ಞಾನವನ್ನು ಕಂಡು ಪ್ರಕಾಶಿಸುತ್ತದೆ. ಸಾಕು ಬಿಡು ವಾಯುನಂದನ, ವಿವೇಕ ಇಲ್ಲದೆ ಮಾತನಾಡಿದರೆ ಬಂದ ಫಲವೇನೋ ಈ ಕ್ಷಣ. ಅವೋ ಕೃಷ್ಣ, ಅಹೋ ಭೀಮ, ನಿನ್ನಂತ ಕರಡಿ ಮಗಳ ಮಾಡಿಕೊಂಡವರು ಯಾರು? ನಿನ್ನಂತೆ ಹಿಡಂಬಿಯನ್ನು ಮಾಡಿಕೊಂಡಿರುವರು ಯಾರು? ಕರಡು ಅವನೇ. ಅಹೋ ಕುಂತಿ ಪುತ್ರನೇ, ನಿನ್ನನ್ನು ಹೊಡಿದರೆ ಉರುಳಿಲ್ಲ ಬಿಡು. ನಿನ್ನ ತಾಂಡಿ ತರುವಲ್ಲ ಬೇಗನೆ ಸುಂದರ ಮದುವೆಯಾದ ನನ್ನ ಸತಿಗೆ ವೃಂದಿಗೆ ಮನಸ್ಸೋದ ರತಿವಿಲಾಸದ ಮತ್ತೆ ಮನಸ್ಸೆ ಬಯಸತಿಗಳನ್ನು ಬಯಸಿದರೆ ನೀನ ಅಥವಾ ನಾನ? ವಿಜಯಾಚನೆ. ಅಹೋ ಭೀಮಸೇನನೇ, ಅಸುರಾದಿಯನ್ನು ಬರೆದ ಪ್ರತಿರನ್ನ ಬಂದಿರುವೆ. ನೀನು ತಾನರು ಸರಿಯಾದ ಯುದ್ಧವನ್ನು ಮಾಡಿರುವೆ. ಏನ ಮುರಾರ್ತನ ಸಾಕು ಮಾಡುವೆ ನಿನ್ನ ಕಲಾ ಭೀಮ, ನಾರಾಯಣ ಎನ್ನ ಮಹಿಮೆಯನ್ನು ತಿಳಿಯದೆ ಮಾತನಾಡುವಿಯಾ? ಸಾಧ್ಯವಾಗಿ ಮಾತನಾಡೋದು ಬಿಡು ಭೀಮ.
ಎಲ್ಲ ಪುಂಡಲಿಕಾಕ್ಷಣೆ ಕಣ್ಣು ಕೊರದಾದಿಗಳುಳ್ಳ ಪುಂಡರಾದ ರಾಜ್ಯಸರಮ ಚಂಡತರವಾದ ಚಕ್ರವನ್ನು ಧರಿಸಿ ಕನ್ನಡದ ಬಾಲಕರ ರುಂಡಗಳನ್ನು ಖಂಡಿಸಿ ಚಂಡಾಡಿರಬಹುದು. ನಿನ್ನಂತೆ ಕ್ಷೋಣಿಪನಾದ ವಿರಾಟ, ನಿನ್ನಂತೆ ಬಕಾಸೂರನಿಗೆ ಮಾಡಿದ ಬಂಡಿ ಬಂಡಿ ಅನ್ನವನ್ನು ಉಂಡ ಗಂಡದಲಿಯ ಮೃಗೋದರ ಕೂಡ ಪಾಂಡ್ಯನೆಂಬ ಧೀರ. ಪುಂಡರೀಕಾಕ್ಷನೇ ಅಲ ಭೀಮಸೇನನೇ ಬಕನಿಗೆ ಮಾಡಿದ್ದ ಬಂಡಿ ಬಂಡಿ ಅನ್ನವನ್ನು ಮುಂದಿತ್ತು ಎನ್ನವೇನಾದ ಮತ್ತೆ ಯಾರದು ದೊಡ್ಡದು? ಚರಾಚರ ಪಿಂಡಾಂಡವಲ್ಲ ನಿನ್ನಂತೆ ಉದರ ಮಂಡಲದಲ್ಲಿ ಹದಿಗಿದ್ದ ಕೃಷ್ಣಬಾಬನ ನಾಣಗಳು. ಅಹೋ ಕೃಷ್ಣ, ಅಹೋ ಭೀಮ, ನೀ ಶರಣಾದ ಹಿರಣ್ಯ ಕಸಪ್ಪನ ಬದಲು ಸೇರಿ ಬೇರೆಗಿಲ್ಲದ ರಕ್ತಸನೆಂದ ರಕ್ತಪಾನ ಮಾಡಿ ಹೊರದಿಲ್ಲ ಮಾಧವ ಭಲ್ಲದ ಭವಾದಿಲ್ಲ. ಎಲ್ಲ ಭೀಮನೇ ನಾರಾಯಣ ನೀಲಂ ಪಾದಿಗಳಿಗೆ ತಾಳಿಯನ್ನಿಟ್ಟು ಗೂಳನಾದ ಹಿರಣ್ಯ ಕಶ್ಯಪನನ್ನು ಸೀಳಿ ರಕ್ತಪಾನವನ್ನು ಮಾಡಿ ನರಸಿಂಹನ ಲೀಲೆಯನ್ನು ತೋರಿಸಿರುವ ನಿನ್ನಂತೆ ಚೋಡಿಪನಾದ ವಿರಾಟನಲ್ಲಿ ಬಾಣಿಸಿಗನಾಗಿ ಒಡಲು ಬರದು ಬಂದಿಗನೇನು ವಾಯುನಂದನ ಬಿಡುಬಿಡು ನಿನ್ನ ಮೂರ್ಖತನ. ಎಲೈ ತಿಂಡಿ ಬಾಕನೆ ಮುದ್ದು ಮುಡಿಯರಾದ ಬರುವಂತ ಸಬ್ಬಿಸುವುದರಿಂದ ತಂದು ಗಂಡ ಮುದ್ದ ಹಾಡುತ್ತಿರುವ ಕತ್ತುತ್ತಿರುವ ನಿನ್ನಂತ ಬೆಳೆದ ಕೈ ಮುದ್ದಿನ ಹೋಗುವ ಕಾದು ಬಂದಿದೆ. ಅಲ ಭೀಮಸೇನ, ನಿನ್ನ ಜಾರು ಸೋರಟ್ಟು ಬುದ್ಧಿಗೂ ಇಲ್ಲಿ ಯಾರು ಹರಿಯರು ದೇವಿಕೆಯ ಬಾಲ ನಿನ್ನಲ್ಲಿ ಹಿರುವದಲ್ಲ ಮೊದಲು ತಾನು ಬೋಧಿಸುವಂತ ಮಹಾರಾಜ ಕಲ್ಪಸೇನ. ಅಲ ತಿಂಡಿ ಬಾಕನೆ ನಿನ್ನ ಧರ್ಮಕ್ಕೆ ಆಧಾರವಿರಲ್ಲ. ಭಲೆ ಭಲೆ ನಿನ್ನ ತಪ್ಪುಗಳು ಎಣಿಸಲಿಕ್ಕೆ ಕುಳಿತರೆ ಒತ್ತು ಸಾಲದ ಮಾನವ ಬಳ್ಳಲ ಎಲ್ಲ ಭೀಮ ಆಡಬೇಡ ಜಂಬ ಮಾತನ ಕೊಂಬೆ ಮನೆ ಕೇಳ ಎನ್ನ ನುಡಿಯ ಕೊಂಬೆ ಮನೆ ಕೇಳ ಎನ್ನ ನುಡಿಯ. ಆಡಬೇಡ ಜಂಬ ಮಾತನ ಕೊಂಬೆ ಮನೆ ಕೇಳ ಎನ್ನ ನುಡಿಯ ಕೊಂಬೆ ಮನೆ ಕೇಳ ಎನ್ನ ನುಡಿಯ. ಅಲ್ಲ ಭೀಮ, ಎಲ್ಲ ಭೀಮ ಶ್ರೇಷ್ಠವಾದ ಭೂಸುರರ ವೇಷವನ್ನು ದೃಪದನ ಪಟ್ಟಣದ ಹಸುವನ್ನು ತಡೆಯಲಾರದೆ ಹೊಟ್ಟೆಯಂಬಡಿದು ತೋರಿಸಿದಾಗ ತಟ್ಟನೆಯನ್ನ ಬೆರಳಲಿದ್ದ ಉಂಗುರವನ್ನು ಕೊಟ್ಟಿದ್ದು ಅದು ಒಂದು ತಪ್ಪು. ಬಹಳ ಕೊಟ್ಟಿದ್ದು ಬಿಡು. ಎಲ್ಲ ಭೀಮ, ಎಲ್ಲ ಭೀಮ, ಓಹೋ ನಾರಾಯಣ, ಬಲಭದ್ರನಿಗೆ ನೀತಿಯನ್ನು ಬೋಧಿಸಿ ನಿನ್ನ ಅನುಜನಾದ ಮಧ್ಯಮ ಪಾಂಡವನಿಗೆ ಎನ್ನ ತಂಗಿಯಾದ ಸುಭದ್ರೆಯನ್ನು ಕೊಟ್ಟಿದ್ದು ಅದು ಒಂದು ಬಹಳ ತಪ್ಪು.
ಘೋರ ಅರಣ್ಯತೆ ಕಣ್ಣ ಮುನಿ ಅಣ್ಣನ ಮೇಲಿದ್ದ ಸ್ಥಾನಕ್ಕೆ ಏರಿಸಿ 5 ಮಂದಿ ಅಣ್ಣ ತಮ್ಮಂದಿರನ್ನು ಕಾಪಾಡಿಕೊಂಡು ಬಂದಿತ್ತು. ಇದು ಒಂದು ಬಹಳ ಬಹಳ ತಪ್ಪು. ಕುಂತಿಪುತ್ರನೇ, ಜಗದ್ಗರ್ತನೇ, ವಿಪಿತ ವನಾಂತರದಿ ಗುಪತದಿಂದ ಶಾಪವನ್ನು ಕೊಡಲ ಬಂದ ದುರ್ವಾಸನ ಮುನಿ ಎಂಬ ತಪೋದರನ ಅಪಹಾಸ್ಯ ಮಾಡಿ ಕಳಿಸಿದ್ದು ಇದು ಒಂದು ಬಹಳ ತಪ್ಪು. ಆಗೋ ಭೀಮಸೇನ, ನಾರಾಯಣ, ನಿನ್ನ ಅನುಜನಾದ ಮಧ್ಯಮ ಪಾಂಡವನಾದ ಗಂಡುಗಲಿ ಗಾಂಡಿವಿಗೆ ಬರಿದೆ ಬಂಡಿ ಒಡೆಯುವುದಂತೂ ಮೊದಲೇ ತಪ್ಪು. ಎಲ್ಲ ಭೀಮ, ಪಾಂಡವರ ಪಕ್ಷನಾಗಿ ಕುರುಮಂಡಲೇಶ್ವರನ ದೇಶವನ್ನು ಕೊಟ್ಟುಕೊಂಡಿದ್ದು ಇದು ಒಂದು ದೊಡ್ಡ ದೊಡ್ಡ ತಪ್ಪು. ಕುಂತಿಪುತ್ರನೇ, ಜಗದ್ಗರ್ತನೇ, ನನ್ನ ಅನಂತ ತಪ್ಪುಗಳನ್ನು ಪಾಪ ನೀನಾಗಲಿಕ್ಕೆ ಸಹಿಸಿಕೊಂಡಿರುವೆ. ಭೀಮಸೇನ, ಸೈರಿಸಿ ಈ ಕೃಷ್ಣನ ತಪ್ಪುಗಳನ್ನು ಈ ಕ್ಷಣ. ಕೃಷ್ಣ, ಎಲ್ಲ ಭೀಮ, ನೀಲಾನಗನದಿಂದ ನಾಟಕ ಸೂತ್ರಧಾರನಾಗಿ ಯಾತಕ್ಕೆ ಹಾಡಿ ನನ್ನ ಮನಸ್ಸಿಗೆ ನಾಟುವಂತೆ ಇಂಥ ಹೇಗೆ ಮಾತುಗಳು ಕರೆಯುವುದಕ್ಕೆ ಎಷ್ಟು ದಿನದಿಂದ ಭಾಗ ಮಾಡಿ ಮರೆದಂತೆ ನಿನ್ನ ಶ್ರೇಷ್ಠ ಪಾದ ಕಮಲಗಳ ಮನವಿಷ್ಟವುಳ್ಳವರು ಕೆಟ್ಟ ಅಡಿಯೋಡಿದ್ದರು ಅವರು ಕಷ್ಟ ಪರಿಹರಿಸಿದೆ. ಭಕ್ತ ವಸ್ತಲ ನಮ್ಮ ಬಿರುದಿಗೆ ಒತ್ತಿದ ಕಾರಣ ಅವರು ಇಷ್ಟಪಟ್ಟ ಕಾರ್ಯಗಳನ್ನು ನಿಂತು ಗಿಟ್ಟರಾಗಿ ನಡೆಸಿ ಭಕ್ತ ವಸ್ತಲ ನಮ್ಮ ಬಿರುದಿಗೆ ಒತ್ತಿದ ದಶವತರಂದು ಎತ್ತಿರು ದಶವತರವನ್ನು ಪುರುಷೋತ್ತರೇ ಇಲ್ಲಿ ಬಿಟ್ಟು ದುಡಿಯುವುದು ಯಾರಿಗೆ? ನಿಮ್ಮ ಪ್ರಾಣ ಬಾಲಕನಾದ ದ್ರೋಣಿಗೆ ಮೇಲಾದ ಬಲಿಯನ್ನು ಯಾತಕ್ಕೆ ನೇಮಿಸಿದೆ? ಬಲಿಸಾರಿಯಾದ ಪದ ಚಕ್ರವರ್ತಿ ಫಲವನ್ನು ಕೋರಿ ಯಾತಕ್ಕೆ ಕಾಯ್ದೆ? ಜಡದಾಕ್ಷರೇ, ನಿನ್ನ ಪಾದ ಜಡದ ಅನ್ನಡದಲ್ಲಿ ಮನ ಒರಗಿದ ಪಾರ್ಥನೆಗೆ ಮರೆತ ಭಕ್ತರನ್ನು ತಡೆದು ಅವನ ರಥ ಓಡಾಡಿ ನಡೆಸಿದೆ. ಭಕ್ತ ವಸ್ತಲ ನಮ್ಮ ಹಾನಿ ತಾರಿದಂತೆ ನರನಿಗೆ ಸಾರಥಿಯಾಗಿರಲಿ. ಭ್ರಷ್ಟ ಕೌರವರ ಒಡನೆ ನೀನು ಇಷ್ಟದ ಮಗನನ್ನು ನಷ್ಟ ಮಾಡಿಸಿ ಒಟ್ಟಿಯ ಬೆಂಕಿಯನ್ನಿಟ್ಟು ನಾಳೆ ವಿಶ್ವ ಮಾತನಾಡಿದೆಯಾ? ಕಣ್ಣನದಿ ಮಂಡಲೀಕರ ಮಂಡಿಯರ ಮಂಡಿತಮ್ಮ ಹಾಗಿದ್ದ ನಿನ್ನ ಮಗನವು ಹೆಣ್ಣೆಯ ಗದತ್ತಲ್ಲವು ನಿನ್ನ ದಂಡಿಸುವುದು ನೋಡು. ಓ ಕೃಷ್ಣ, ಭೀಮ, ಕೆಂಜಲಿ ವಸಿವನಿಗೆ ಹಂಜಲ ಭಕ್ತನಾದವನಿಗೆ ಭಕ್ತ ಸಂಜೀವಿನ ಹಾಗಿಲ್ಲವೇನು? ಕಳು ಸುರಮನಾದ ಬಾಲ ಸೂರ್ಯನ ಭಕ್ತಿಗೆ ಬಚ್ಚಿ ಆ ಬಾಲನ್ಸದು ಬಾಗಲಂತೆ ಕಾಯಲಿಲ್ಲ. ಶ್ರೇಷ್ಠ ಭಕ್ತ ಶ್ರೀರಮನಾದ ಬಿಟ್ಟಮ್ಮನ ನಿಟ್ಟಿನ ದೋಷಿಯಾಗಿ ಅತ್ತ ಮೂರ್ತಿಯವರು ಕರೆ ಕಟ್ಟಿದ ಮಣ್ಣು ಹೊರಲಿಲ್ಲ. ಅಂಬು ಜಾಸ್ತಿಯಾದ ಪರನಾರು ಎಂಬ ವಾರಂಗನ ಕುಂಭ ಕುಚೋಂ ಶಿವಲಿಂಗನಂದು ಅಂಬಲಿಸಿ ನಿಮ್ಮನ್ನು ಪೂಜಿಸಿದರೆ ಆ ಸಾಮಲಿಂಗನ್ನು ಅವನಿಗೆ ಪರಿವನ್ನು ಕೊಡಲಿಲ್ಲವೇ? ಇದೇ ಫಲಗುಣನಿಗೆ ಪಾದಾಕ್ಷನು ಪಾಸು ಪಸುತ್ತನ ಕೊಡಲಿಲ್ಲವೇ? ಓ ಕೃಷ್ಣ, ಅಹೋ ಬೆಷ್ಟ ಭೀಮ, ನಿನ್ನ ಅಷ್ಟ ಬಾರಿ ಎತ್ತದ ನಿನ್ನ ವಸ್ತ್ರ ಭರಣಿಗಳೆಲ್ಲ ಎಲ್ಲ ಒಟ್ಟಿಗೆ ಒತ್ತಿಟ್ಟು ಸಂರಕ್ಷಣೆ ಮಾಡುವನ್ನೋದು ಕಾರ್ಯ. ಸೃಷ್ಟಿ ಸ್ಥಿತಿಗಳಿಗೆ ಕಾರಣ ಕರ್ತಿನಂದು ಶ್ರೇಷ್ಠವಾದ ಶ್ರುತಿಗಳೆಲ್ಲ ಸುಳ್ಳು ಮಾರ್ಯ. ಕಪ್ಪ ಬಣ್ಣವುಳ್ಳ ಕೃಷ್ಣನೇ ಏನಮನಕ ಒಪ್ಪಳು ತಪ್ಪು ಗಿಪ್ಪಗಳನ್ನು ನುಡಿದರೆ ಇಗೋ ನೋಡಿ ಎಂಬಲ್ಲಿ ಇರುವ ಕರದಲ್ಲಿ ನಡೆಯುವ 70 ಮಾನವ ಜಗತ್ತನ್ನು ಸರ್ಪಸೈನ ನಿನ್ನ ಮಾರ್ಗಕ್ಕೆ ಈ ಭೀಮಸೈನ ಹರಣನನ್ನು ಶ್ರೀಕೃಷ್ಣ ಹಂಗೆ ಎಲ್ಲ ಧರ್ಮಜ, ಎನ್ನಗೆ ಗದೆಯನ್ನು ತೋರಿಸುವುದು ನೋಡು ನಿನ್ನ ಅನುಜ. ಸಾಧ್ಯವಾದ ಇದಿಷ್ಟರ
ನಿನ್ನ ಅನುಜನಾದ ಭೀಮಸೇನಿಗೆ ಹೊಟ್ಟೆ ತುಂಬಿದಂತಿಲ್ಲ. ಗಟ್ಟಿಯಾಗಿ ಮಾತನಾಡುತ್ತಾ ಎಲ್ಲನ್ನು ನೋಡಿ ಹಲ್ಲು ಕಡಿಯುವನಲ್ಲ. ಉಗ್ರದಿಂದಿರುವ ಭೀಮನಿಗೆ ಶೀಘ್ರದಿಂದ ಸಾಧ್ಯ. ಧರ್ಮಜ, ಈ ಮಾತು ಸಹಜ. ಓಹೋ ಆಗ್ರಜ, ಏನು ಅತ್ಯುತ್ತಮನಾದ ಮಾಧವನು ನಮ್ಮ ಪ್ರಾಣ ರಕ್ಷಕರು, ಪರ್ವಂದವನು ಗೋವಿಂದರು, ಸರ್ವ ಜೀವಿಗಳಿಗೆ ಪ್ರೇಮಕನಾಗಿರುವನು, ಸರಾಸರ ಜೀವರಾಗಿ ಅಂತರದ ಕೃಷ್ಣನು ಸೃಷ್ಟಿ ಸ್ಥಿತಿ ಲಯಾದಿಗಳಿಗೆ ಕಾರ್ಯಕರ್ತನಾಗಿರುವರು. ಮುಖದ ಪಾಂಡವರ ಪಕ್ಷನಾಗಿರುವ ಈ ಲಕ್ಷ್ಮೀಯವರ ಆಹೋ ಕೃಷ್ಣ. ಎಲ್ಲ ಭೀಮ, ಇದರ ಸರಿಗೆ ಹೇಗೆ ಹೇಳಿದೆ? ನಾನೇನು ಹೇಳಿರುವನು? ಧರ್ಮಜನಿಗೆ ಕತ್ತಲಿಗೆ ನೀರುವನ್ನ ಹಳ್ಳವನ್ನನ್ನು ತಿಳಿದು ಒಟ್ಟದ ನಾನು ಸಾಲಿನ ಮಾಡಲಿಕ್ಕೆ ಬಂದಿರಲಿಲ್ಲ. ಬಿಡಿ ಬಿಡ ಅಣ್ಣ, ಈ ಪಕ್ಷವಾದ ನಮ್ಮ ಪಾಂಡವರನ್ನ ಪಕ್ಷನಾಗಿದ್ದರೆ ನಮ್ಮ ಭರನಾದ ಅಭಿಮಾನ್ಯವನ್ನು ಪ್ರಾಣವನ್ನು ಯಾತಕ್ಕೆ ರಕ್ಷಿಸಬಹುದು? ಸೋಜಿಪ್ಪನಾದ ಕೌರನ ಸೈನ್ಯದ ಬಲಗಳಿಗೆ ಜಾನನಾದ ಅಭಿಮಾನ್ಯವನ್ನು ಗೋಳುವುದನು. ಅಹೋ ಆಗ್ರಜ, ಅಭಿಮಾನ್ಯ ಒಬ್ಬ ಕಣ್ಣಿನಿಂದ ಕಾರಣನಿಂದ ನಿನ್ನ ಮುಂದ ಮಾತನಾಡುವುದು ಈ ಮಾಯಾ ಕಾರಣ. ನ್ಯಾಯವಂತನೇನು ಈ ಚಿತ್ತದನು ಪರ್ವತನ ಕತ್ತರ ಪಡೆದ ನೆತ್ತಿಯ ಪತ್ತು ಪಟ್ಟದ ಕಾಂಗ್ರೆಸ್ನೆಂಬ ಗೊಲ್ಲತನ ಸಲೀದನು ಪಾರ್ಥಿವ ಪುತ್ರನ ಮೇಲೆ ಉಳಿದನು. ಅಯ್ಯೋ, ನಮ್ಮನ್ನ ಹನ್ನಾಯ ಮಾಡಿದನು. ಆಗ್ರಜ, ತಪ್ಪಿಸ ಕೋಟಿ ದೇವತೆಗಳ ಮೇಲೆ ಒಪ್ಪತ್ತನ್ನು ಪರಿಹರಿಸಿದನು. ಉತ್ತಮ ಮತೀತರಾದ ಸೋದರನ ಮಗನನ್ನು ಮಾತ್ರ ಮುತ್ತಿಗೆ ತುತ್ತು ಮಾಡಿದನು. ಬೇರೆ ಮಡಿನೋಡು ಮಗನಿಗೆ ಸಿಲುಕಿದ ಕರೆಯ ಕೋದ್ರ ಬಂದನು. ದೂರದಿಂದ ತಪ್ಪಿಸಿದನು, ಅವರ ಪ್ರಾಣವನ್ನು ಉಳಿಸಿದನು. ಈ ನಾರಾಯಣನು ಸೋದರ ಹಳಿಯ ನಂಬ ಕರಣಿಲ್ಲದ ದುರುದಳಿಗೆ ಕೌರವರೆಂಬ ಕಡೆಯಿಂದ ಬಲಿಸಿದನು. ದೇವತೆಗಳನ್ನು ಬಿಟ್ಟು ನರನಾದವನಿಗೆ ಬಂಧುಗಳ ಒಡನೆ ಆ ಗೌರವಿಸಲು ಆಗ್ರಜ. ಈತನ ಅಂತ ಮರೆಯದ ನಂತನಾದರೆ ಉತ್ತಮರ ಕೊಲ್ಲತರ ಭಕ್ತಿಯಲ್ಲಿ ನಿಲ್ಲಿಸಿ ಮರದ ಮೇಲೆ ಹತ್ತಿ ನೋಡಲು ಯಾಕೆ? ಸತ್ಯವಂತನಾದರೆ ಎಷ್ಟು ತಾಯಿಯಂತ ಕುತ್ತಿಗೆಯನ್ನು ಕೊಯ್ದರೆ ಈತನ ಹಂತ ಬಲಿವಂತನಾದರೆ ಮನೆಗೆ ಬಾಗಿಲನ್ನು ಕೈದರೆ ಈತನ ಅಂತ ಕಲಿವಂತನಾದರೆ ಕುಲ ಈತನ ಮನೆಯಲ್ಲಿ ಬಳಿಕೆ ಮಾಡೇನೆ. ಈತನ ಅಂತ ಕಲಿವಂತನಾದರೆ ಕಳ್ಳರಿಗೆ ಮನಸ್ಸು ಎಪ್ಪಲಕ್ಕೆ ಮೈಗೊಳ್ಳುವನೆ. ಸರಿ ಹೇಳಿ ಅಂದರೆ ರಾಕ್ಷಸಿದ್ದ ಶಾಂತಕನೆಂಬ ಹೆಸರು ಬಂದಿರುವನು. ದೊರಿ ಎಂದರೆ ನರನಿಗೆ ಸಾಧ್ಯತೆಯಾಗಿರುವನು. ಕಿರಿ ಎಂದರೆ ಈ ಅಹೋ ಆಗ್ರಜ, ಈ ಕಮಲ ಕಣ್ಣುಗಳು ಉಳ್ಳ ಕೃಷ್ಣನು ಬಣ್ಣವುಳ್ಳ ಎಣ್ಣಾಗಿ ರಕ್ಕಸರ ಕುಲವನ್ನು ಸಣ್ಣ ಮಾಡಿದನು. ಈತನ ಮಹಾ ಪುಣ್ಯವಂತನಲ್ಲವೇನು? ಅಯ್ಯೋ, ಸಣ್ಣನ ಮಗಳ ಮುಖವನ್ನು ಆದರೆ ನೋಡದೆ ಚೆನ್ನಗನಾದ ಅಭಿಮಾನ್ಯವನ್ನು ಕೌರವಳೆಂಬ ಕುಲ್ಲಿಗಳ ನವ ಮಾಡಿ ಮಣ್ಣು ಪಾಲು ಮಾಡಿದನು. ಆಗ್ರಜ, ಅಹೋ ಕೃಷ್ಣ, ಅಭಿಮಾನ್ಯವೆಂಬ ಕಣ್ಣಿನಿಂದ ಕಾಡನಂದು ನಿನ್ನ ಮುಂದೆ ಬಣ್ಣನ ಮಾತು ಆಡುವನು ಈ ಕಳ್ಳ ಕೃಷ್ಣನು. ಸೌರವರೆಲ್ಲ ಕಟಗೆರೆ, ಸೌರವರೆಲ್ಲ ಕಟಗೆರೆ. ಕೃಷ್ಣ, ನಿನ್ನ ಆಟವ ತೀರಿ ತಂದು ದಿಟ್ಟವಾಗಿ ನುಡಿದರೆ ಈ ಓ ಹಾಗಾದ ಏನು ಮಾಡಿದೆ ನಾನು? ಅಮ್ಮ ಸುಭದ್ರ, ಅಮ್ಮ ಸುಭದ್ರ, ಅಮ್ಮ ಸುಭದ್ರ, ನಿಮ್ಮ ಅಣ್ಣನಾದ ಕಪಿಲ ಬುದ್ಧಿಯುಳ್ಳ ಕೃಷ್ಣನು ಏನು ಕಾಣದಂತೆ ಇರುವನು. ಒಂದು ಹಳೆ ಅಜ್ಜನ ಮೇಲೆ ಕುಳಿತುಕೊಂಡು ಬಂದಿರುವನು.
ಎತ್ತು ಬಂದೊಂದು ಮಾತನಾಡಿಸಮ್ಮ ಬರಗುಡ ರಾಣೆ ಅದು ಹೇಳಿ